ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ತಾಲೀಮನ್ನ ಮಾಡ್ಕೊಳ್ತಾ ಇದೆ. 28 ಕ್ಷೇತ್ರಗಳ ಪೈಕಿ 28 ಕ್ಷೇತ್ರಗಳನ್ನ ಕೂಡ ಗೆಲ್ಲಬೇಕು ಅಂತ ತಂತ್ರಗಾರಿಕೆಯನ್ನ ಕಾಂಗ್ರೆಸ್ ಹೆಣಿತಾ ಇದೆ. ಬಿಜೆಪಿ ಹಾಗೂ ಜೆಡಿಎಸ್ ತಂತ್ರಗಾರಿಕೆಗೆ ಪ್ರತಿತಂತ್ರವನ್ನ ಕಾಂಗ್ರೆಸ್ ರೂಪಿಸ್ತಾ ಇದೆ. ರಾಜ್ಯದಲ್ಲಿ ಈಗ ಆಲ್ರೆಡಿ ಕಾಂಗ್ರೆಸ್ ನಾಯಕರು ಒಂದು ಸಮೀಕ್ಷೆಯನ್ನ ನಡೆಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಾಲೀಮನ್ನ ಮಾಡ್ಕೊಳ್ತಾ ಇದೆ. ಬಿಜೆಪಿ ಹಾಗೂ ಜೆಡಿಎಸ್ ನ ತಂತ್ರಗಾರಿಕೆಗೆ ಪ್ರತಿತಂತ್ರವನ್ನ ಹೆಣೆಯೋದಕ್ಕೆ ಕಾಂಗ್ರೆಸ್ ಸಿದ್ಧವಾಗಿದೆ. ರಾಜ್ಯದಲ್ಲಿ ಸಮೀಕ್ಷೆಯನ್ನ ಈಗ ಆಲ್ರೆಡಿ ಕಾಂಗ್ರೆಸ್ನ ನಾಯಕರು ನಡೆಸಿದ್ದಾರೆ. 16 ಕ್ಷೇತ್ರಗಳಲ್ಲಿ ಕೈ ಅಭ್ಯರ್ಥಿಗಳಿಗೆ ಜಯ ಸಿಗುತ್ತೆ ಅನ್ನುವಂಥದ್ದು ಈ ಸಮೀಕ್ಷೆಯಿಂದ ಗೊತ್ತಾಗಿದೆ. ಸೊ 16 ಕ್ಷೇತ್ರಗಳಲ್ಲಿ ಯಾವ ರೀತಿ ಇವರು ಸಮೀಕ್ಷೆ ಅಂತಂದ್ರೆ, ರಾಜ್ಯದಲ್ಲಿ ಸಮೀಕ್ಷೆ ನಡೆಸಿದಾರಲ್ವಾ, ಕಾಂಗ್ರೆಸ್ನ 4 ತಂಡಗಳಿಂದ 2 ಹಂತದ ಸಮೀಕ್ಷೆಯನ್ನು ಮಾಡಲಾಗಿದೆ. 16 ಕ್ಷೇತ್ರಗಳಲ್ಲಿ ಕೈ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸ್ತಾರೆ ಅನ್ನೋದು ಈ ಸಮೀಕ್ಷೆಯಿಂದ ಗೊತ್ತಾಗಿದೆ. ಒಂದು ಕಡೆ ಎಐಸಿಸಿಯ ತಂಡ, ಇನ್ನೊಂದು ಕಡೆ ಸಿಎಂ ಹಾಗೂ ಡಿಕೆಶಿಯ, ಅಂದರೆ ಸಿಎಂ ಹಾಗೂ ಡಿಸಿಎಂ ಅವರ ಪ್ರತ್ಯೇಕ ವರದಿ. ಮೊದಲ ಹಂತದ ಸಮೀಕ್ಷೆಯಲ್ಲಿ 6-7 ಕ್ಷೇತ್ರಗಳು ಗೆಲ್ಲಬಹುದು ಅಂತ ಗೊತ್ತಾಯಿತು. ನಂತರ 2ನೇ ಹಂತದ ಸಮೀಕ್ಷೆಯಲ್ಲಿ ಒಂದು 12 ಕ್ಷೇತ್ರಗಳಲ್ಲಿ ಜಯಿಸ್ತೀವಿ ನಾವು ಅನ್ನೋದು ಗೊತ್ತಾಗಿದೆ. ಸೊ ಸ್ವಲ್ಪ ಶ್ರಮ ಹಾಕಿದರೆ ಟೋಟಲ್ 16 ಕ್ಷೇತ್ರಗಳಲ್ಲಿ ಗೆಲ್ಲುವಂಥ ಸಾಧ್ಯತೆ ಇದೆ ಅಂತ ಆಂತರಿಕ ಸಮೀಕ್ಷೆ ಸಿಕ್ಕಿದೆ ಕಾಂಗ್ರೆಸ್ಗೆ. ಹಾಗಾಗಿ ಈ ಆಂತರಿಕ ಸಮೀಕ್ಷೆಯಿಂದ ಕಾಂಗ್ರೆಸ್ ಸ್ವಲ್ಪ ವಿಶ್ವಾಸದಲ್ಲಿದೆ, ಗೆಲುವಿನ ವಿಶ್ವಾಸದಲ್ಲಿದೆ. ಒಟ್ಟಾರೆ ಕಾಂಗ್ರೆಸ್ನ ಈ ಒಂದು ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರೂಪೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ರೂಪೇಶ್, ಕಾಂಗ್ರೆಸ್ ಈಗ ಆಲ್ರೆಡಿ ಭರ್ಜರಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಬೇಕು ಅಂತ, ಆಂತರಿಕ ಸಮೀಕ್ಷೆಗಳು ಕೂಡ ನಡೆದಿದೆ. ಸೊ ಏನಾಗ್ತಾ ಇದೆ? ಸಿಂಧೂರ, ಕಾಂಗ್ರೆಸ್ನಲ್ಲಿ ಒಂದ್ ರೀತಿ ಈಗ ಸರ್ಕಾರ ಗೆದ್ದಂತ ಖುಷಿ, ಯಾಕಂದ್ರೆ ರಾಜ್ಯದಲ್ಲಿ ದಿಗ್ವಿಜಯವನ್ನ ಸಾಧಿಸಿ ಆಗಿದೆ. ಆದ್ರೆ ಕೇಂದ್ರಕ್ಕೂ ಕೂಡ ಅಷ್ಟೇ ಜನರ ಸಂಸದರನ್ನ ಕಳಿಸ್ಕೊಡ್ಬೇಕು. ಯಾಕಂತ ಹೇಳಿದ್ರೆ ಉತ್ತಮ ರಿಸಲ್ಟ್ ಅಂತ ಹೇಳಿದ್ರೆ 27 ಸ್ಥಾನವನ್ನ ಒಮ್ಮೆ ಗೆದ್ದಿತ್ತು. ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಹೈಕಮಾಂಡ್ ಸೂಚನೆಗಳನ್ನು ಕೊಟ್ಟಿದೆ. ಸಂಬಂಧಪಟ್ಟಂತೆ ಸಂಯೋಜಕರನ್ನು ನೇಮಿಸಿ ಏನೇ ಸೂಚನೆ, ಯಾಕಂದ್ರೆ ಹೈಕಮಾಂಡ್ ಏನೇ ಸೂಚನೆ ಕೊಟ್ಟರು ಕೂಡ ನೇರವಾಗಿ ಸಂಯೋಜಕರಿಗೆ ತಲುಪಬೇಕು. ಸಂಯೋಜಕರು ಈ ಒಂದು ಕ್ಷೇತ್ರದಲ್ಲಿ ಇಟ್ಕೊಂಡು, ಯಾಕಂದ್ರೆ 28 ಲೋಕಸಭಾ ಕ್ಷೇತ್ರದಲ್ಲಿ ಇಟ್ಟುಕೊಂಡು ಅವರು ಆ ಒಂದು ಸಂದೇಶವನ್ನ ಕಾರ್ಯಗತ ಮಾಡಬೇಕು ಅಂತೇಳಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆದ್ರೆ ಸಮೀಕ್ಷೆ ಹೇಳ್ತಾ ಇದ್ದಾವೆ ಕಾಂಗ್ರೆಸ್ 16 ಸ್ಥಾನವನ್ನು ಗೆಲ್ಲಬಹುದು ಅಂತೇಳಿ. ಆದ್ರೆ ಇಲ್ಲಿ 16 ಸ್ಥಾನ ಗೆಲ್ಲಬೇಕಾದ್ರೂ ಕೂಡ ಒಂದಿಷ್ಟು ಕಸರತ್ತುಗಳನ್ನು ಮಾಡಬೇಕು, ಒಂದಿಷ್ಟು ಸ್ಟ್ರಾಟಜಿಗಳನ್ನ ಬದಲಾವಣೆ ಮಾಡ್ಕೊಳ್ಬೇಕು. ಇಲ್ಲಿ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಸಚಿವರುಗಳು ಕೂಡ ಶ್ರಮ ಹಾಕಿ ಕೆಲಸವನ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ಅಧಿಕಾರ ಮಾತ್ರ ಅನುಭವಿಸೋದಲ್ಲ, ಅದೇ ರೀತಿಯಾಗಿ ತಕ್ಕಂತೆ ಪಕ್ಷಕ್ಕೆ ಕಾಂಟ್ರಿಬ್ಯೂಟ್ ಆಗೋ ತರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಕೆಲವೊಂದಿಷ್ಟು ಕಡೆ ಟೈಅಪ್ಗಳು ಮಾಡಿಕೊಂಡು ಒಳ ಒಪ್ಪಂದಗಳು ಮಾಡಿಕೊಂಡು ಪಕ್ಷದ ಸೋಲಿಗೆ ಕಾರಣ ಆಗಬಾರದು. ಎಲ್ಲೋ ಒಂದು ಕಡೆ ಆ ರೀತಿ ಶಕ್ತಿ ಇರುತ್ತೆ, ಒಂದಿಷ್ಟು ಕ್ಷೇತ್ರ ತುಮಕೂರು, ಅದೇ ರೀತಿಯಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಕ್ತಿ ಗಣನೀಯ ಪ್ರಮಾಣದಲ್ಲಿದೆ. ಮಂಡ್ಯದಲ್ಲೂ ಕೂಡ ಕಾಂಗ್ರೆಸ್ ಶಕ್ತಿಯನ್ನು ವರ್ಧಿಸಿಕೊಂಡಿದೆ. ಆದ್ರೆ ಈ ಸಂದರ್ಭದಲ್ಲಿ ಏನಾದರೂ ಶಕ್ತಿ ಇರೋ ಕಡೆ, ಯಾಕಂತ ಹೇಳಿದ್ರೆ ಮಂಗಳೂರು ಅಂತ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು ಅಂತೇಳಿ ನಿರೀಕ್ಷೆ ಮಾಡುತ್ತೆ, ಆದ್ರೆ ಗೆಲ್ಲಲೇಬೇಕು ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಪಕ್ಷದ ಸಂಘಟನೆ ಅತ್ಯುತ್ತಮವಾಗಿರ್ತಕ್ಕಂಥ ಕಡೆಯಲ್ಲಿ ಏನಾದರೂ ಸೋಲನ್ನು ಅನುಭವಿಸಿದ್ರೆ ಅದರ ಸೋಲಿನ ಹೊಣೆಗಾರಿಕೆಯನ್ನ ಸಚಿವರುಗಳಿಗೆ ಕಟ್ಟಬೇಕಾಗತ್ತೆ, ಆ ಒಂದು ಲೋಕಸಭಾ ಕ್ಷೇತ್ರದ ಉಸ್ತುವಾರಿಗಳು ಕಟ್ಟಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತೇಳಿ ಸಂದೇಶವನ್ನು ರವಾನಿಸಿದ್ದಾರೆ. ಅದೇ ರೀತಿಯಾಗಿ ನಿನ್ನೆ ಹೈಕಮಾಂಡ್ ಸಭೆಯಲ್ಲೂ ಕೂಡ ಅದೇ ರೀತಿಯಾಗಿ ಹೇಳಿದೆ, ಅನಗತ್ಯವಾಗಿ ಡಿಸಿಎಂ ವಿಚಾರಗಳಿರ್ಬಹುದು, ಅದೇ ರೀತಿಯಾಗಿ ಸಚಿವರುಗಳು ಸ್ಪರ್ಧೆ ಮಾಡುವಂತ ಸಾಧ್ಯತೆಗಳಿರ್ಬಹುದು, ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ಲಿಕ್ಕೆ ಹೋಗೋದು ಬೇಡ. ಏನೆಲ್ಲ ಟಾಸ್ಕ್ ಗಳಿದೆ ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡ್ಕೊಂಡು ಬನ್ನಿ, ಬಿಜೆಪಿಗೆ ಇದ್ದಿದ್ದು ಇದೇ ಟಾಸ್ಕ್ ಆಧಾರದಲ್ಲೇ. ಹೀಗಾಗಿ ಏನೆಲ್ಲ ಟಾಸ್ಕ್ ಗಳನ್ನು ಕೊಡ್ತಾರೆ, ಬಿಎಲ್ಒಗಳ ನೇಮಕ ಮಾಡೋದು, ಪಂಚಾಯಿತಿ ಮಟ್ಟದಲ್ಲಿ ಸಮಿತಿಗಳ ರಚನೆ ಮಾಡೋದು, ಅದೇ ರೀತಿ ಗ್ಯಾರಂಟಿ ಸಂಬಂಧಪಟ್ಟ ಸಮಿತಿಗಳ ರಚನೆ ಮಾಡಿದಿರಲ್ಲ, ಸಮಿತಿ ಮಾಡಿದ್ರೆ ಏನು ಆಗೋದಿಲ್ಲ, ಯಾಕಂದ್ರೆ ಗ್ಯಾರಂಟಿ ಮಾಡಿದ್ದು ಕೂಡ ಜನರು ರೀಚ್ ಆಗ್ತಿಲ್ಲ ಅಂದ್ರೆ ಜನರ ಮತವಾಗಿ ಪರಿವರ್ತನೆ ಆಗ್ತಿಲ್ಲ ಅಂತ ಲೆಕ್ಕಾಚಾರಗಳಿದೆ. ಹೀಗಾಗಿ ಎಲ್ಲಾ ಲೆಕ್ಕಾಚಾರಗಳು ಬಿಡಬೇಕು. ಏನೆಲ್ಲ ಒಂದು ಕಮಿಟಿಗಳು ಹೇಳುತ್ತೆ, ಆ ಒಂದು ಹೈಕಮಾಂಡ್ ಕೊಟ್ಟಂತ ಸಂದೇಶಗಳನ್ನ ಸ್ಪಷ್ಟವಾಗಿ ನೀವೆಲ್ಲರೂ ಕೂಡ ಪಾಲಿಸಬೇಕು, ಅದೇ ರೀತಿಯಾಗಿ ಕೆಲಸವನ್ನು ಮಾಡಬೇಕು. 16 ಸ್ಥಾನ ಗೆಲ್ಲೋದು ಅತ್ಯಂತ ಕಷ್ಟದ ಕೆಲಸ ಅಲ್ಲ, ಬಿಜೆಪಿ ರಾಜ್ಯದಲ್ಲಿ ಮಟ್ಟಿಗೆ ಹೇಳೋದಾದ್ರೆ ಬಿಜೆಪಿ ಡಿಕ್ಲೈನಿಂಗ್ ಅಂತೇಳಿ ಒಂದು ಸೂಚನೆಗಳು ತೋರಿಸ್ತಾ ಇದೆ. ಹೀಗಾಗಿ ಕಷ್ಟಪಟ್ಟು ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಸೂಚನೆಗಳು ಕೊಟ್ಟಿದ್ದಾರೆ. ಗೆದ್ದಿಲ್ಲ ಹೌದಾದ್ರೆ ಆ ಒಂದು ಸಂಬಂಧಪಟ್ಟಾಗಿ ಜಿಲ್ಲೆಗಳಿರ್ಬೋದು, ಲೋಕಸಭಾ ಕ್ಷೇತ್ರ ಉಸ್ತುವಾರಿಗಳಿರ್ತಾರೆ, ಅವರ ತಲೆದಂಡ ಆಗೋದು ಪಕ್ಕ ಅಂತೇಳಿ ಸೂಚನೆಗಳನ್ನು ಕೊಟ್ಟಿದೆ. ಹೀಗಾಗಿ ಕಾಂಗ್ರೆಸ್ ಸಚಿವರುಗಳಿರ್ಬೋದು, ಅದೇ ರೀತಿಯಾಗಿ ಒಂದಿಷ್ಟು ಕ್ಯಾಂಡಿಡೇಟ್ಗಳಿರ್ಬೋದು ಶ್ರಮ ಹಾಕಿ ಕೆಲಸ ಮಾಡಿ ಅಂತೇಳಿ ಸೂಚನೆಗಳನ್ನು ಕೊಟ್ಟಿದೆ ಸಿಂಧೂರ. ಓಕೆ, ಧನ್ಯವಾದ ರೂಪೇಶ್ ತಮ್ಮೆಲ್ಲ ಮಾಹಿತಿಗಾಗಿ.